attention please. Train number 332 Raichur Gulbarga Intercity passenger is shortly arriving on platform number 2. Happy journey. Thank you. यात्रीगण कृपया ध्यान दीजिए, गाड़ी संख्या 332 रायचूर गुलबर्गा इंटरसिटी पैसेंजर कुछ ही समय में प्लेटफॉर्म संख्या 2 पर आ रही है। शुभ यात्रा, ಧನ್ಯವಾದ। ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ 332 ರಾಯಚೂರಿನಿಂದ ಗುಲ್ಬರ್ಗಾ ಹೊರಡುವ ಇಂಟರ್ಸಿಟಿ ಪ್ಯಾಸೆಂಜರ್ ಕೆಲವೇ ಕ್ಷಣಗಳಲ್ಲಿ ಪ್ಲಾಟ್ಫಾರ್ಮ್ ಸಂಖ್ಯೆ 2 ಮೇಲೆ ಬರಲಿದೆ। ಶುಭ ಯಾತ್ರೆ, ಧನ್ಯವಾದಗಳು।